Good morning, students. Welcome to economics classes. In the last period, we are discussing about the importance of MSME. Today, we will going to start with the two topics, important concepts that are the objectives for MSME sector, and another one is challenges of the MSME sector. First, we are going to start with the objectives of our objectives for MSME sector. The 12th plan listed, some objectives for MSME sector. 12th plan of the India listed some what? Objectives for the what? Development of the MSME sector, that are going to discuss one by one. First one is what? Promoting competitiveness and productivity in MSME space. This is the first objective of the MSME sector, that is the what? Promoting, improving the what? Competitiveness and increasing the productivity of MSME. That is the first objective. Then second one is what? Making MSME sector innovative, improving the technology and their depth. This is the first second objective of the MSME sector, that is what? How to make the what? MSME sector innovative, that have to change. Then improving the technology in the MSME sector, and also you have to increase the what, or improve the what? Depth of the MSME sector. This is the second objective of the what? MSME sector. Then third objective, that is to what? To create or to provide or to enable the what? Environment for what? Promotion and development of MSMEs. To create or enable or to give or provide the what? Environment for the promotion and development of MSME. This is the third objective. Then fourth objective is what? That is strong presence in export. Whatever may be the exports are there of the country, goods in that space, the MSME how to stood in strong, that is the important objective of the what is that MSME sector, objective of the MSME sector listed by the 12th five-year plan. Then another one is what? Improving the what? Managerial process in MSMEs. Whatever may be the MSMEs are there, you have to develop or you have to improve the what? MSME management. That is important objective of the MSME sector listed by the what? 12th five-year plan. These are the some objectives of the what? MSMEs. First one is what? Promoting or improving the what? Competitiveness and what? Increasing the productivity. That is one. Another one is what? You have to make the what? Making the innovative of the MSME sector and improving the technology and what? And another one is what is the depth of the MSMEs are there, that have to increase or that have to improve. That is the second one. Then third one is what? You have to provide the what? Environment for promotion and development. And fourth one is what? Strong presence. You have to stood in the market, in exports or in the international market. You have to strong presence. That is the fourth one. That is the next one is what? You have to improve the what? Management of the MSME sector. These are the five important objectives of the MSME sector. Then we will going to start with the discussion of challenges of MSME sector. Challenges of MSME sector in India. Number of the challenges are there of the MSME sector in India. First one is what? Number of the MSMEs are there. They are what? They are the micro enterprises, MSME including the micro enterprises. They are only, their number of the MSMEs find only in the rural area. They are not registered. They are unregistered. This is the one challenge. What is that? Unregistration of the MSMEs or unregistered MSMEs are there in rural areas. That is the one challenge. Then another one is what? You have to improve. They are lack in the what? Competitiveness. They have lack in the competitiveness, MSME lack in the competitiveness. That is another important challenge of the MSME. They have to increase the what, or improve the what? Competitiveness of the
MSME. That is one. Then another one is what? They are accessing the low level of the technology. They are not having the technology or modern technology. That is another important challenge of the MSME sector. Access to technology is another important challenge of the MSME sector. That's why you have to provide the what? Modern technology to this type of the MSMEs. Intellectual property rights related issues, that are the another important challenges of the MSME sector. Intellectual property rights related issues, some are the what are the products produced by the what MSME sector do not having the right to produce those only. They are going to use different peoples, that is they are going to misuse the products. That is important challenge for the MSME. Intellectual property related issues are there. That is another important challenge of the MSME sector. Another one important what? That is the what? These are to make the what? Market driver. But they are not the market driver. They are not going to come into market. They are not having the large size of the market. Their products will not be going to sell in the large size of the market. That is important one. That's why you have to make them as a market driver. That they make them as a market driver. That is one. They are what? They are like in the market. They are like in the getting the market is lack. Getting of the market of the MSMEs is low. That is one important. Then next one, what is that? They are using the whatever may be resources are there, available resources in what? Minimum, or they are not going to use in a optimum way. That is another one important challenge for the MSME. They are using the what? Using less amount of the resources, whatever may be the natural resources are there, or whatever may be the manpower is there, they are using in what? Limited way. That is important challenge. Then inefficiency in the energy, they are showing the what? Inefficiency in the using of the energy, they are showing the inefficiency. If they are going to use, their cost will be high. That is another important challenge of the MSME. Then they are lack in the what? ICT technology. They are lack in the what? ICT, that means information and communication technology. They are not going to get well established information or communication or technology. That is the what? Low utilization of the what? This type of the ICT, the ICT technology. Then they are the what? Lack in the what? Penetration of market. They are lack in the penetration of what? Market. They are not going to seek, or they are not going to move to new markets. That is an important challenge for the MSME sector. Low market penetration is the another important challenge. Then what are the MSMEs are there? Their products do not having any assurance, quality assurance or certification. That is another important challenge for the MSME sector. Whatever may be the goods produced by the MSME sector, that goods do not having any assurance, quality assurance and certification. That is another important challenge for the MSME sector. Then standardization of the what? Products or proper marketing channels, or penetrating the new markets. Another important challenge for the what? MSME sector. Standardization of the product. Their products do not having any standard. They do not having what? Proper marketing channels. They do not having the proper marketing channels. And then another one is what? They do not find the what? New markets. They do not move to new markets. That is another important challenge for the MSME sector. Then last one is what? Whatever may be the definition given by the given in the 2006, that you people are going to following till today. That have to change. Considering the inflation situation and availability of the better technology, you have to change, you have to improve, you have to reform the what? Definition of the MSME. That is another one. What is that? Definition of MSME is what? Old. That is an important challenge of the MSME sector. ಈ ಒಂದು ಕ್ಲಾಸ್ನಲ್ಲಿ ನಾವು ಎಮ್ ಎಸ್ ಎಮ್ಇ ವಲಯದ ಕುರಿತು ಕೆಲವೊಂದು ಏನು ಉದ್ದೇಶಗಳನ್ನು ಮತ್ತು ಏನು
ಸವಾಲುಗಳನ್ನು ನೋಡೋಣ ಅಂತ ಕೂಡ ಹೇಳ್ತಕ್ಕಂಥದ್ದು. 12ನೇ ಪಂಚವಾರ್ಷಿಕ ಕೆಲವೊಂದು ದೇಶಗಳನ್ನು MSMEಗೋಸ್ಕರ ತೆಗೆದಿಟ್ಟಿದೆ, ಲಿಸ್ಟ್ ಮಾಡಿದೆ ಅಂತಕ್ಕಂಥದ್ದು ಕೂಡ ಹೇಳ್ತೀವಿ ನಾವು. ಅವು ಯಾವುವು ಅಂತಕ್ಕಂಥದ್ದನ್ನು ಒಂದಾದ ನಂತರ ಒಂದರಂತೆ ನೋಡೋಣ ಅಂತಕ್ಕಂಥದ್ದು. ಒಂದೇದೇನು ಅಂತಕ್ಕಂಥದ್ದು ಕೂಡ ಹೇಳ್ತಕ್ಕಂಥದ್ದು, ಒಂದೇ ಉದ್ದೇಶ MSMEಗಳಿಗೆ ಇರತಕ್ಕಂಥ ಒಂದು ಒಂದೇ ಉದ್ದೇಶ ಯಾವುದು, 12ನೇ ಪಂಚವಾರ್ಷಿಕ ಯೋಜನೆ ಮಾಡಿಕೊಂಡಿರ್ತಕ್ಕಂಥದ್ದು ಅಂತ ಕೇಳಿದರೆ, ಏನು MSMEಗಳು ಒಂದು ವಲಯದಲ್ಲಿ ಏನು ಮಾಡ್ತಕ್ಕಂಥದ್ದು, ಪೈಪೋಟಿಯ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥದ್ದು ಮತ್ತು ಅವರ ಉತ್ಪಾದಕತೆಯ ಪ್ರಮಾಣವನ್ನು ಹೆಚ್ಚು ಮಾಡಬೇಕು ಅನ್ನೋದು ಒಂದನೇ ಉದ್ದೇಶ ಆಗಿದೆ ಅಂತಕ್ಕಂಥದ್ದು. MSMEಗಳ ವಲಯದಲ್ಲಿ ಏನು ಮಾಡೋದು, ಒಂದೇದ್ದು ಅವರ ಪೈಪೋಟಿ ಪ್ರಮಾಣವನ್ನು ಅಥವಾ ಶಕ್ತಿಯನ್ನು ಹೆಚ್ಚಿಸುವುದು ಮತ್ತು ಉತ್ಪಾದಕತೆ ಪ್ರಮಾಣವನ್ನು ಹೆಚ್ಚಿಸಬೇಕು ಅನ್ನೋದು ಒಂದನೇ ಉದ್ದೇಶ ಅಂತ ಹೇಳ್ತಕ್ಕಂಥದ್ದು. ಎರಡನೇ ಉದ್ದೇಶ ಏನಂತ ಕೂಡ ಹೇಳ್ತಕ್ಕಂಥದ್ದು, MSMEಗಳನ್ನು ಆಧುನೀಕರಣಗೊಳಿಸಬೇಕು ಅಂತಕ್ಕಂಥದ್ದು. MSMEಗಳನ್ನು ಆಧುನೀಕರಣಗೊಳಿಸಬೇಕು ಮತ್ತು ಅದರ ಮುಖಾಂತರ ತಂತ್ರಜ್ಞಾನವನ್ನು ಸುಧಾರಿಸಬೇಕು, ಅದರ ಒಂದು ಆಳವನ್ನು ಸುಧಾರಿಸಬೇಕು ಅಂತಕ್ಕಂಥದ್ದು, ಆಳ ತಂತ್ರಜ್ಞಾನ ಮತ್ತು ಅವುಗಳನ್ನು ಆಧುನೀಕರಣಗೊಳಿಸಬೇಕು ಅನ್ನೋದು ಎರಡನೇ ಉದ್ದೇಶ ಅಂತ ಕೂಡ ಹೇಳ್ತಕ್ಕಂಥದ್ದು. ಅದರ ಮುಖಾಂತರ ಒಂದು MSMEಗಳ ಒಂದು ಅಭಿವೃದ್ಧಿಗೆ ಮತ್ತು ಅವುಗಳ ಒಂದು ಪ್ರಗತಿಗೆ ಬೇಕಾಗಿರ್ತಕ್ಕಂಥ ಪರಿಸರವನ್ನು ಒದಗಿಸಿಕೊಡಬೇಕು ಅನ್ನೋದು ಮೂರನೇ ಮುಖ್ಯ ಉದ್ದೇಶ ಅಂತ ಕೂಡ ಹೇಳ್ತೀವಿ. MSMEಗಳ ಒಂದು ಪ್ರಗತಿಗೋಸ್ಕರ, ಬೆಳವಣಿಗೆಗೋಸ್ಕರ, ಅಭಿವೃದ್ಧಿಗೋಸ್ಕರ ಏನು ವಾತಾವರಣ ಬೇಕು ಅಥವಾ ಏನು ಪರಿಸರ ಬೇಕು ಅಂತ ಪರಿಸರವನ್ನು ನಿರ್ಮಿಸಿಕೊಡಬೇಕು ಅಂತಕ್ಕಂಥದ್ದು ಇದು ಮೂರನೇ ಉದ್ದೇಶ ಅಂತಕ್ಕಂಥದ್ದು. ಅದರ ಮುಖಾಂತರ ನಾಲ್ಕನೇ ಉದ್ದೇಶ ಏನು ಅಂತಂದರೆ, ಈ ನಾವು ಏನು ಎಕ್ಸ್ಪೋರ್ಟನ್ನು ಮಾಡ್ತೀವಿ, ರಫ್ತುಗಳನ್ನು ಮಾಡ್ತೀವಿ, ಆ ರಫ್ತುಗಳ ಒಂದು ಮಾರಾಟ ರಫ್ತುಗಳನ್ನು ಮಾಡುವ ವಸ್ತುಗಳ ಒಂದು ಪ್ರಮಾಣದಲ್ಲಿ ನಾವು ಇರಬೇಕು, MSMEಗಳು ಇರಬೇಕು ಅಂತಕ್ಕಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥದ್ದು. ಸ್ಟ್ರಾಂಗ್ ಪ್ರೆಸೆನ್ಸ್ ಇನ್ ಎಕ್ಸ್ಪೋರ್ಟ್ ದಟ್ ಮೀನ್ಸ್ ಹಂಗಂದರೆ ಏನು ಅಂತ ಕೂಡ ಹೇಳಿದರೆ, ನಾವು ಎಕ್ಸ್ಪೋರ್ಟ್ ಮಾಡುವಂಥ ವಸ್ತುಗಳೇನಿದಾವೆ ಅವು ಹೆಚ್ಚಾಗಿ ಎತ್ತರದಿಂದ ಕೂಡಿರಬೇಕು, MSMEಗಳು ಉತ್ಪಾದನೆ ಮಾಡುವ ವಸ್ತುಗಳಿಂದ ಕೂಡಿದರೆ ಒಳ್ಳೆಯದು ಅನ್ನೋದು ಇದು ನಾಲ್ಕನೇ ಉದ್ದೇಶ ಅಂತ ಕೂಡ ಹೇಳ್ತೀರಿ. ಅದರ ಮುಖಾಂತರ MSMEಗಳಲ್ಲಿ ಕೆಲವೊಂದು MSMEಗಳ ಒಂದು ಇದರಲ್ಲಿ ವ್ಯವಸ್ಥೆಯಲ್ಲಿ ಈ ಮ್ಯಾನೇಜ್ಮೆಂಟ್ದು ಒಂದು ಸಮಸ್ಯೆ ಇದೆ, ನಿರ್ವಹಣೆ ಒಂದು ಸಮಸ್ಯೆ ಇದೆ ಅಂತಕ್ಕಂಥದ್ದು. ಆ ನಿರ್ವಹಣೆ ಸಮಸ್ಯೆಯನ್ನು ಹೋಗಲಾಡಿಸೋದು ಮತ್ತು ನಿರ್ವಹಣೆ ವ್ಯವಸ್ಥೆಯನ್ನು ಏನು ಮಾಡೋದು, ಸುಧಾರಿಸಬೇಕು ಅನ್ನೋದು ಇದು ಐದನೇ ಉದ್ದೇಶ ಅಂತ ಕೂಡ ಹೇಳ್ತಕ್ಕಂಥದ್ದು. ಒಟ್ಟಾರೆಯಾಗಿ ಐದು ಉದ್ದೇಶಗಳನ್ನು 12ನೇ ಪಂಚವಾರ್ಷಿಕ ಯೋಜನೆ MSMEಗೋಸ್ಕರ ಇಟ್ಟುಕೊಂಡಿತ್ತು ಅಂತಕ್ಕಂಥದ್ದು, ಲಿಸ್ಟ್ ಮಾಡಿತ್ತು ಅಂತ ಕೂಡ ಹೇಳ್ಬೋದು ಅಂತಕ್ಕಂಥದ್ದು, ಲಿಸ್ಟ್ ಮಾಡಿದೆ ಅಂತಕ್ಕಂಥದ್ದು. ಅದರ ಮುಖಾಂತರ MSMEಗಳಿಗೆ ಭಾರತದಲ್ಲಿ ತಮ್ಮದೇ ಆದಂಥ ಕೆಲವೊಂದು ಸವಾಲುಗಳಿದ್ದಾವೆ. ಅವು ಯಾವುವು ಅಂತಂದರೆ, ಸಾಕಷ್ಟು ಪ್ರಮಾಣದಲ್ಲಿ MSMEಗಳು ಯಾವುದರಿಂದ ಯಾವ ಒಂದು ಉದ್ದಿಮೆಗಳನ್ನು ಒಳಗೊಂಡಿದ್ದಾವೆ ಅಂದರೆ, ಸಣ್ಣ ಉದ್ದಿಮೆಗಳನ್ನು, ಚಿಕ್ಕ ಉದ್ದಿಮೆಗಳನ್ನು ಒಳಗೊಂಡಿದ್ದಾವೆ. ಅವು ಎಲ್ಲಿದ್ದಾವೆ ಅಂದರೆ, ಸಾಕಷ್ಟು ಪ್ರಮಾಣದಲ್ಲಿ ಹಳ್ಳಿಗಳ ಪ್ರದೇಶಗಳಲ್ಲಿ, ಹಳ್ಳಿಗಾಡಿನ ಪ್ರದೇಶಗಳಿಲ್ಲದಾವೆ. ಅದರ ಮುಖಾಂತರ ಅವು ಏನಾಗಿದ್ದಾವೆ ಅಂತಂದರೆ, ಅನ್ರಿಜಿಸ್ಟರ್ಡ್ ಆಗಿದ್ದಾವೆ. ಅನ್ರಿಜಿಸ್ಟರ್ಡ್ ಅಂದರೆ ನೋಂದಾಯಿತರಾಗಿಲ್ಲ, ಇನ್ನೂ ಕೂಡ ನೋಂದಾಯಿಸಲ್ಪಟ್ಟಿಲ್ಲ. ಅದು ಒಂದು ಸಮಸ್ಯೆ ಅಂತಕ್ಕಂಥದ್ದು. ಹೆಚ್ಚಾಗಿರ್ತಕ್ಕಂಥ ಒಂದು ಸೂಕ್ಷ್ಮ ಕೈಗಾರಿಕೆಗಳು, ರೂರಲ್ ಏರಿಯಾದಲ್ಲಿರ್ತಕ್ಕಂಥ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ MSMEಗಳು ಅಂಡರ್ ಉದ್ದಿಮೆಗಳು ಏನಾಗಿದ್ದಾವೆ, ಅನ್ರಿಜಿಸ್ಟರ್ಡ್ ಆಗಿದ್ದಾವೆ ಅನ್ನೋದು ಒಂದು ಸವಾಲು ಅಂತಕ್ಕಂಥದ್ದು. ಅದರ ಮುಖಾಂತರ ಎರಡನೇ ಸವಾಲು ಅಂತ ಕೂಡ ಹೇಳಿದರೆ, ನಾವು MSMEಗಳ ಅಭಿವೃದ್ಧಿಗೆ ಶ್ರಮಿಸಬೇಕಂತಂದರೆ, ಅವರಲ್ಲಿ ಏನು ಬಳಸಬೇಕಂದರೆ, ನಾವು ಪೈಪೋಟಿಯ ಶಕ್ತಿಯನ್ನು, ಸಾಮರ್ಥ್ಯವನ್ನು ಬಳಸಬೇಕಾಗುತ್ತೆ. ಪೈಪೋಟಿಯ ಒಂದು ಸಮಸ್ಯೆ MSMEಗಳಲ್ಲಿ ಇದೆ, ಅದು ಒಂದು ಇನ್ನೊಂದು ಸವಾಲು ಅಂತ ಕೂಡ ಹೇಳಬಹುದು. ಅದರ ಮುಖಾಂತರ ಮೂರನೆಯದು ಸವಾಲು ಏನಿದೆ ಅಂತ ಹೇಳ್ತಾರೆ, ಎಕ್ಸೆಸ್ ಟು ಟೆಕ್ನಾಲಜಿ ಅಂತಕ್ಕಂಥದ್ದು. ತಂತ್ರಜ್ಞಾನವನ್ನು ಪಡೆಯೋದರಲ್ಲಿ ಅವು ಹಿಂದುಳಿದಿದ್ದಾವೆ ಅಂತಕ್ಕಂಥದ್ದು. ಆಧುನಿಕ ತಂತ್ರಜ್ಞಾನಗಳು ಇವತ್ತಿನ ದಿವಸ ಅವರಿಗೆ ಲಭ್ಯ ಆಗ್ತಾ ಇಲ್ಲ, ತಂತ್ರಜ್ಞಾನದಿಂದ ಹಿಂದುಳಿದಿದ್ದಾವೆ. ಇರುವಂಥ ಒಂದು ಹಳೆ ತಂತ್ರಜ್ಞಾನವನ್ನು ಬಳಸ್ಕೊಂಡೇ ಅವರು ಉತ್ಪಾದನಾ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಏನು ತಂತ್ರಜ್ಞಾನ ಅವರಿಗೆ ದೊರೆಯುವಂತ ಆಗಬೇಕು ಅನ್ನೋದು ಒಂದು ವ್ಯವಸ್ಥೆ ಅಂತಕ್ಕಂಥದ್ದು. ತಂತ್ರಜ್ಞಾನಗಳ ಒಂದು ಸಮಸ್ಯೆನೇ ಅಂತಕ್ಕಂಥದ್ದು, ಬಳಸುವಿಕೆಯ ಸಮಸ್ಯೆ ಅಂತಕ್ಕಂಥದ್ದು ಇನ್ನೊಂದು ಏನಾಗಿದೆ ಅದರದ್ದು ಸವಾಲಾಗಿದೆ ಅಂತ ಕೂಡ ಹೇಳ್ತೀವಿ. ಅದರ ಮುಖಾಂತರ ಬೌದ್ಧಿಕ ಆಸ್ತಿಯ ಹಕ್ಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೆಲವೊಂದು ಸಮಸ್ಯೆಗಳಿದ್ದಾವೆ ಅಂತ ಕೂಡ ಹೇಳ್ತೀವಿ. ಅದು ಅವ್ರದ್ದು ಒಂದು ಸವಾಲು ಅಂತಕ್ಕಂಥದ್ದು. ಈ ಸಣ್ಣ ಕೈಗಾರಿಕೆಗಳು, ಅತಿ ಸಣ್ಣ ಕೈಗಾರಿಕೆಗಳು ಅಥವಾ ಮಧ್ಯಮ ಕೈಗಾರಿಕೆಗಳು ಉತ್ಪಾದನೆ ಮಾಡುವಂಥ ವಸ್ತುಗಳಿಗೆ ಆ ವಸ್ತುಗಳನ್ನು ಉತ್ಪಾದನೆ ಮಾಡುವ ಹಕ್ಕು ಯಾರು ಮೊದಲು ಅದನ್ನು ಉತ್ಪಾದನೆ ಮಾಡಿರ್ತಾರೆ ಅವರಿಗೆ ಇರ್ತದೆ ಅಂತಕ್ಕಂಥದ್ದು. ಅದನ್ನು ಹಕ್ಕನ್ನು ಪಡೆಯುವುದರಲ್ಲಿಯೂ ಕೂಡ ಅವರಿಗೆ ಸಮಸ್ಯೆಗಳು ಉದ್ಭವ ಆಗ್ತವೆ ಅಂತಕ್ಕಂಥದ್ದು. ಅಂಥ ವಸ್ತುವನ್ನು ಇನ್ನೊಬ್ಬರು ಕೂಡ ಉತ್ಪಾದನೆ ಮಾಡಿ ಮಾರಾಟ ಮಾಡುವಂಥ ಸನ್ನಿವೇಶಗಳು ಇವತ್ತಿನ ವ್ಯವಸ್ಥೆಯಲ್ಲಿ ಇದ್ದಾವೆ. ಅದು ಕೂಡ ಒಂದು ಸವಾಲಾಗಿ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು. ಅದರ ಮುಖಾಂತರ ಇನ್ನೊಂದು ಸವಾಲು ಏನು ಅಂತ ಕೂಡ ಹೇಳಿದರೆ, ಇವು ಏನಾಗಿಲ್ಲ ಅಂದರೆ ಮಾರ್ಕೆಟ್ ಡ್ರೈವರ್ ಆಗಿಲ್ಲ ಅಂತಕ್ಕಂಥದ್ದು. ಮಾರುಕಟ್ಟೆಯಲ್ಲಿ ಇವರು ಹೆಚ್ಚಿನ ಪ್ರಮಾಣದಲ್ಲಿಲ್ಲ, ಮಾರುಕಟ್ಟೆಯಲ್ಲಿ ಇವರು ವಸ್ತುಗಳು ಇಲ್ಲ. ಅದರ ಮುಖಾಂತರ ಅವುಗಳನ್ನು ಏನು ಮಾಡಬೇಕು, ನಾವು ಮಾರ್ಕೆಟ್ ಡ್ರೈವರ್ಗಳನ್ನಾಗಿ ಮಾಡಬೇಕು, MSMEಗಳನ್ನು ಮಾರುಕಟ್ಟೆಯ ಚಾಲಕರನ್ನಾಗಿ ಮಾಡಬೇಕು. ಅಂದರೆ ಅರ್ಥ ಏನು ಅಂತಕ್ಕ, ಮಾರುಕಟ್ಟೆ ಚಾಲಕರಾಗಿ ಮಾಡೋದು ಅಂದರೆ ಅರ್ಥ ಏನು ಅಂತಂದರೆ, ಇವರು ಹೆಚ್ಚೆಚ್ಚು ವಸ್ತುಗಳು ಮಾರುಕಟ್ಟೆಗೆ ಬರಬೇಕು, ಅದರ ಮುಖಾಂತರ ಹೆಚ್ಚು ವಸ್ತುಗಳು ಮಾರಾಟ ಆಗಬೇಕು,
ಇವರು ಮತ್ತು ಪ್ರೆಸೆನ್ಸು ಇವರ ಒಂದು ಅಲ್ಲಿ ಇರುವಿಕೆ ಹೆಚ್ಚಾಗಬೇಕು ಅನ್ನೋದು ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ಅಂಶ. ಅದ್ರ ಮುಖಾಂತರ ಇವರು ಮಾರುಕಟ್ಟೆ ಚಾಲಕರಾಗಿಲ್ಲ ಅನ್ನೋದು ಏನೋ ಒಂದು ಸಮಸ್ಯೆ ಅಂತಕ್ಕಂಥ ಕೂಡ ಅಥವಾ ಒಂದು ಸವಾಲು ಅಂತಕ್ಕಂಥ ಕೂಡ ಹೇಳ್ತಕ್ಕಂಥದ್ದು. ಅದ್ರ ಮುಖಾಂತರ ನೆಕ್ಸ್ಟ್ ಒನ್ ಯಾವುದು ಅಂತಂದರೆ ಮುಖ್ಯವಾಗಿರ್ತಕ್ಕಂಥ ಇನ್ನೊಂದು ಸವಾಲು ಯಾವುದು ಅಂತಂದರೆ ಏನು ಅಂತಕ್ಕಂಥದ್ದು, ಈ ಏನು ಇರುವಂಥ ಸಂಪನ್ಮೂಲ ನೈಸರ್ಗಿಕ ಸಂಪನ್ಮೂಲಗಳಿದ್ದಾವೆ ಅಥವಾ ಮಾನವ ಸಂಪನ್ಮೂಲಗಳಿದ್ದಾವೆ ಅವುಗಳನ್ನು ನಾವು ಏನು ಮಾಡ್ತಾ ಇಲ್ಲ ಅಥವಾ MSMEಗಳು ಏನು ಮಾಡ್ತಾ ಇಲ್ಲ ಅಂದರೆ ಸರಿಯಾಗಿ ಬಳಸ್ಕೊಳ್ತಾ ಇಲ್ಲ, ವೇಸ್ಟ್ಫುಲ್ ಆಗಿರ್ತಕ್ಕಂಥ ವೇಸ್ಟ್ ಮಾಡ್ತಾ ಇದ್ದಾವೆ ಸಂಪನ್ಮೂಲಗಳನ್ನು ಸರಿಯಾಗಿ ಆಪ್ಟಿಮಮ್ಮೆ ಆದರ್ಶವಾಗಿ ಬಳಸ್ಕೊಳ್ಬೇಕು. ಅದು ಒಂದು ಸವಾಲಾಗಿದೆ, ಅದನ್ನು ನಾವು ಆದರ್ಶವಾಗಿ ಬಳಸ್ಕೊಳ್ಬೇಕಾದ್ರೆ ಏನು ಮಾಡಬೇಕು ಅನ್ನೋದು ಒಂದು ಅವರಿಗೆ ತೊಂದರೆದಾಯಕವಾಗಿರ್ತಕ್ಕಂಥ ವ್ಯವಸ್ಥೆ ಇದೆ ಅಂತಕ್ಕಂಥದ್ದು, ಅದನ್ನು ತಿಳ್ಕೊಬೇಕಾದಂತಕ್ಕಂಥ ಒಂದು ವ್ಯವಸ್ಥೆ ಅಥವಾ ತಂತ್ರಜ್ಞಾನ ಸಮಸ್ಯೆ ಇದೆ ಅಥವಾ ಇನ್ನಿತರ ವ್ಯವಸ್ಥೆಗಳಿದ್ದಾವೆ ಅದರ ಮುಖಾಂತರ ಏನಂತಕ್ಕಂಥದ್ದು, ಇಂಥ ಒಂದು ವ್ಯವಸ್ಥೆಯಲ್ಲಿ ಸಂಪನ್ಮೂಲಗಳು ಏನಾಗ್ತಾ ಇದ್ದಾವೆ, ವೇಸ್ಟ್ ಆಗ್ತಾ ಇದ್ದಾವೆ, ನಾಶ ಆಗ್ತಾ ಇದ್ದಾವೆ, ಅದನ್ನು ಹೇಗೆ ಸರಿಯಾಗಿ ಬಳಸ್ಕೋಬೇಕು ಅನ್ನೋದನ್ನು ಕೂಡ ಒಂದು ಸಮಸ್ಯೆ ಆಗಿದೆ ಅಂತಕ್ಕಂಥದ್ದು ಮುಖ್ಯವಾಗಿರ್ತಕ್ಕಂಥ ಸವಾಲು. ಅದರ ಮುಖಾಂತರ ಏನು ಇನ್ನು ನಾವೇನು ಇಂಧನವನ್ನು ಬಳಸ್ತೀವಿ, ಇಂಧನವನ್ನು ಬಳಸೋದ್ರಲ್ಲಿಯೂ ಕೂಡ ಏನಾಗಿದ್ದಾವೆ ಅಂತಕ್ಕಂಥದ್ದು ಎಂದ್ರೆ ಅಂದರೆ ವಿದ್ಯುತ್ ಇರ್ಬೋದು ಅಥವಾ ಇನ್ನಿತರ ವ್ಯವಸ್ಥೆಗಳಿರ್ಬೋದು, ಅದನ್ನು ಬಳಸೋದ್ರಲ್ಲಿಯೂ ಕೂಡ ಏನಿದೆ ಅಂತಕ್ಕಂಥದ್ದು, ಇನ್ ಎಫಿಷಿಯನ್ಸಿ ಇದೆ ಯಾರ್ದು MSMEಗಳದು ಅಂತಕ್ಕಂಥದ್ದು. ಒಂದು ವೇಳೆ ಅದನ್ನು ಬಳಸಿದರೆ ಏನಾಗ್ತಾ ಇದೆ, ಹೆಚ್ಚಿನ ವೆಚ್ಚ ಆಗ್ತಾ ಇದೆ, ಅದನ್ನು ವೆಚ್ಚವನ್ನು ಹೇಗೆ ಕಡಿಮೆ ಮಾಡೋದು, ಅದನ್ನು ಎಫಿಷಿಯೆಂಟಾಗಿ ಹೇಗೆ ಬಳಸ್ಕೊಳ್ಬೇಕು ಅಂತ ಅನ್ನೋದು ಇನ್ನೊಂದು ಸವಾಲಾಗಿದೆ ಅಂತಕ್ಕಂಥ ಕೂಡ ಹೇಳ್ಬೋದು. ಅದ್ರ ಮುಖಾಂತರ ಇನ್ನೊಂದು ಯಾವುದು ಸವಾಲು ಅಂತಂದರೆ, ಇವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಮಾಹಿತಿ ಅಂತಕ್ಕಂಥ ಮಾಹಿತಿ ಸಿಕ್ಕರೂ ಕೂಡ ಅದೇ ಮಾಹಿತಿ ಅಂತ ಪ್ರಮಾಣದಲ್ಲಿ ಸಿಗ್ತಾ ಇದೆ, ಕಡಿಮೆ ಪ್ರಮಾಣದಲ್ಲಿ ಸಿಗ್ತಾ ಇದೆ, ಅದು ಒಂದು ಸವಾಲಾಗಿದೆ ಇವ್ರಿಗೆ ಅಂತಕ್ಕಂಥದ್ದು. ICT ಅಂತ ಹೇಳ್ತೀವಿ, ಇನ್ಫಾರ್ಮೇಷನ್ ಆ್ಯಂಡ್ ಕಮ್ಯುನಿಕೇಷನ್ ಟೆಕ್ನಾಲಜೀಸ್ ಅಂತ ಹೇಳ್ತೀವಿ ಅಂತಕ್ಕಂಥದ್ದು, ಈ ಮಾಹಿತಿ ಇರ್ಬೋದು ಅಥವಾ ಸಂಪರ್ಕ ಒಂದು ವ್ಯವಸ್ಥೆ ಇರ್ಬೋದು, ಅಂಥ ಒಂದು ವ್ಯವಸ್ಥೆ ಇವರಿಗೇನಿದೆ ಕಡಿಮೆ ಇದೆ, ಅದು ಒಂದು ಇವ್ರದ್ದು ಸವಾಲಾಗಿದೆ ಅಂತಕ್ಕಂಥದ್ದು, ಈ ಒಂದು MSMEಗಳ ಇನ್ನೊಂದು ಸಮಸ್ಯೆ ಮತ್ತು ಸವಾಲಾಗಿದೆ ಅಂತ ಹೇಳ್ಬೋದು. ಅದ್ರ ಮುಖಾಂತರ ಇವರು ಮಾರುಕಟ್ಟೆಗೆ ನುಗ್ಗುವ ಪ್ರಮಾಣ ಅಥವಾ ಅಲ್ಲಿ ಮಾರುಕಟ್ಟೆಗಳನ್ನು ಹುಡುಕೋದ್ರ ಪ್ರಮಾಣವೂ ಕೂಡ ಕಡಿಮೆ ಇದೆ ಅಂತಕ್ಕಂಥದ್ದು. ಅವ್ರ ವಸ್ತುಗಳನ್ನು ಉತ್ಪಾದಿಸಿರ್ತಕ್ಕಂಥ ವಸ್ತುಗಳು ಮಾರುಕಟ್ಟೆ ಇದೆ, ಅವರಿಗೆ ವಸ್ತುಗಳಿಗೆ ಮಾರಾಟಕ್ಕೆ ಅವಕಾಶ ಇದೆಯೋ ಇಲ್ಲೋ ಅಂತಕ್ಕಂಥದ್ದು ಅಥವಾ ಮಾರುಕಟ್ಟೆಗೆ ನುಗ್ಗೋದನ್ನು ಕೂಡ ಏನಾಗಿದೆ ಅವರಿಗೆ ಸಮಸ್ಯೆ ಆಗಿಬಿಟ್ಟಿದೆ. ನುಗ್ಗೋದು ಅಂತಂದರೆ ಆ ಮಾರುಕಟ್ಟೆಯನ್ನು ಪ್ರವೇಶಿಸುವುದು ಅಂತಕ್ಕಂಥದ್ದು, ಪ್ರವೇಶಿಸುವುದನ್ನು ಕೂಡ ಕಡಿಮೆ ಪ್ರಮಾಣದಲ್ಲಿರೋದರಿಂದ ವಸ್ತುಗಳು ಹೆಚ್ಚು ಮಾರಾಟ ಆಗೋದಿಲ್ಲ, ಅದರಿಂದ ಮಾರುಕಟ್ಟೆ ಉತ್ಪಾದನಾ ಪ್ರಮಾಣದಲ್ಲಿ ಕಡಿಮೆ ಆಗ್ಬೋದು ಅಂತಕ್ಕಂಥದ್ದು. ಮಾರ್ಕೆಟ್ ಪೆನೆಸ್ಟ್ರೇಷನ್ ಅಂತಕ್ಕಂಥದ್ದು ಅದು ಕೂಡ ಏನಿದೆ ಕಡಿಮೆ ಇದೆ ಅಂತಕ್ಕಂಥದ್ದು, ಮಾರುಕಟ್ಟೆ ಪ್ರವೇಶನೂ ಕೂಡ ಕಡಿಮೆ ಇದೆ, ಅದು ಒಂದು ದೊಡ್ಡ ಸವಾಲಾಗಿದೆ ಕೂಡ ಅಂತಕ್ಕಂಥದ್ದು. ಅದರ ಮುಖಾಂತರ ಈ ನೀವು MSMEಗಳು ಏನು ಉತ್ಪಾದನೆ ಮಾಡ್ತೀರಿ, ಉತ್ಪಾದನೆ ಮಾಡಿರ್ತಕ್ಕಂಥ ವಸ್ತುಗಳಿಗೆ ಯಾರು ಅಶ್ಯೂರೆನ್ಸ್ ಕೊಡ್ತಾರೆ, ಗುಣಮಟ್ಟದ ಒಂದು ಸರ್ಟಿಫಿಕೇಟನ್ನು ಯಾರು ಕೊಡ್ತಾರೆ, ಪ್ರಶಸ್ತಿ ಪತ್ರವನ್ನು ಯಾರು ಕೊಡ್ತಾರೆ ಅಂತಕ್ಕಂಥದ್ದು, ಪತ್ರವನ್ನು ಯಾರು ಕೊಡ್ತಾರೆ ಅಂತಕ್ಕಂಥದ್ದು. ಈ ದೊಡ್ಡ ದೊಡ್ಡ ಕೈಗಾರಿಕೆಗಳು ಉತ್ಪಾದನೆ ಮಾಡುವಂಥ ವಸ್ತುಗಳಿಗೆ ISI ಅಥವಾ ಅಗ್ರಿಕಲ್ಚರ್ ವಸ್ತುಗಳನ್ನು ಉತ್ಪಾದನೆ ಮಾಡೋರಿಗೆ ಎಗ್ಮಾರ್ಕೋ ಅಂತಕ್ಕಂಥದ್ದು, ಅಥವಾ ಇನ್ನು ಬಂಗಾರ ಉತ್ಪಾದನೆ ಮಾಡುವಂಥವರಿಗೆ ಏನು ಹಲಮಾರ್ಕೋ ಅಂತಕ್ಕಂಥದ್ದು ಕೂಡ ಇರ್ತದೆ. ಹಾಗೆ ಈ ರೀತಿಯಾಗಿರ್ತಕ್ಕಂಥ MSMEಗಳನ್ನು ವಸ್ತುಗಳನ್ನು ಉತ್ಪಾದನೆ ಮಾಡ್ತಾರೆ MSMEಗಳು, ಆ ವಸ್ತುಗಳಿಗೆ ಯಾರು ಕ್ವಾಲಿಟಿ ಅಶ್ಯೂರೆನ್ಸ್ ಕೊಡೋರು, ಅದ್ರ ಮುಖಾಂತರ ಸರ್ಟಿಫೈಡ್ ಯಾರು ಮಾಡೋರು ಅಂತಕ್ಕಂಥದ್ದು ಕೂಡ ಒಂದು ಸಮಸ್ಯೆ ಆಗಿದೆ ಅಂತಕ್ಕಂಥದ್ದು. ಇದು ಒಂದು ಮುಖ್ಯವಾಗಿರ್ತಕ್ಕಂಥ ಸವಾಲು ಅಂತಕ್ಕಂಥದ್ದು. ಅದ್ರ ಜೊತೆಗೆ ಇನ್ನೊಂದು ಯಾವುದು ಅಂತಂದರೆ, ಈ ಗುಣಮಟ್ಟ ವಸ್ತುಗಳ ಗುಣಮಟ್ಟವನ್ನು ಹೇಗೆ ಮಾಡೋದು, ಅದ್ರ ಮುಖಾಂತರ ಮಾರ್ಕೆಟ್ಗಳನ್ನು ಹೇಗೆ ಹುಡುಕೋದು, ಯಾವ ಮಾರುಕಟ್ಟೆಗೆ ನಾವು ಹೋಗಬೇಕು ಅನ್ನೋದು, ಅದ್ರ ಜೊತೆಗೆ ಹೊಸ ಮಾರುಕಟ್ಟೆಗೆ ನಾವು ಹೇಗೆ ಪ್ರವೇಶಿಸುವುದು ಅನ್ನೋದು ಇನ್ನೊಂದು ಸವಾಲಾಗಿದೆ ಅಂತಕ್ಕಂಥದ್ದು. ನಮ್ಮ ವಸ್ತುಗಳಿಗೆ ಯಾರು ಗುಣಮಟ್ಟವನ್ನು ನಿರ್ಧರಿಸ್ತಾರೆ, ಸ್ಟ್ಯಾಂಡರ್ಡೈಸ್ ಯಾರು ಮಾಡ್ತಾರೆ ನಮ್ಮ ವಸ್ತುಗಳಿಗೆ, ಅದ್ರ ಮುಖಾಂತರ ಪ್ರಾಪರ್ ಮಾರ್ಕೆಟ್ ಯಾವುದು ನಮ್ಮ ವಸ್ತುಗಳಿಗೆ ಅನ್ನೋದು, ಅದ್ರ ಮುಖಾಂತರ ಹೊಸ ಮಾರುಕಟ್ಟೆಯನ್ನು ಹುಡುಕೋದು ಹೇಗೆ ಅಂತಕ್ಕಂಥದ್ದು ಕೂಡ, ಪ್ರವೇಶಿಸೋದು ಹೇಗೆ ಅನ್ನೋದು ಇನ್ನೊಂದು ಸವಾಲಾಗಿದೆ ಅಂತಕ್ಕಂಥ ಕೂಡ ಹೇಳ್ಬೋದು. ಅದ್ರ ಮುಖಾಂತರ ನಾವು 2006 ಒಂದು ಏನು ಮಾಡಿದ್ದೀವಿ ಅಂದರೆ, ಒಂದು ಈಗಾಗಲೇ ಡಿಸ್ಕಸ್ ಮಾಡಿದಂತೆ ಡೆಫಿನಿಷನ್ದಲ್ಲಿ 2006 ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಇತ್ತಂದರೆ ಇದು MSMEಗಳು ಅಂತ ಹೇಳಿಬಿಟ್ಟಿದ್ದೀವಿ. ಆದರೆ ಇವತ್ತಿನ ದಿವಸ ಸನ್ನಿವೇಶ ಬದಲಾಗಿದೆ. ಇವತ್ತಿನ ದಿವಸ ನಾವು ಮಾರುಕಟ್ಟೆಯಲ್ಲಿ ಅಥವಾ ಆರ್ಥಿಕ ವ್ಯವಸ್ಥೆಯಲ್ಲಿ ಏನು ನೋಡ್ತೀವಿ ಅಂದರೆ ಹಣದುಬ್ಬರದ ಸನ್ನಿವೇಶವನ್ನು ನೋಡ್ತೀವಿ, ಅಥವಾ ನಮ್ಮಲ್ಲಿ ಒಂದು ಆಧುನಿಕ ತಂತ್ರಜ್ಞಾನಗಳನ್ನು ಇವತ್ತು ನೋಡ್ತೀವಿ. ಆ ತಂತ್ರಜ್ಞಾನಗಳ ಆಧಾರದ ಮೇಲೆ ಮತ್ತು ಸನ್ನಿವೇಶ ಹಣದುಬ್ಬರ ಸನ್ನಿವೇಶದ ಆಧಾರದ ಮೇಲೆ ನಮ್ಮ ಮಾರುಕಟ್ಟೆಯನ್ನು MSMEಗಳ ಬಗ್ಗೆ ಇರತಕ್ಕಂಥ ಒಂದು ವ್ಯಾಖ್ಯಾನವನ್ನು ಬದಲು ಮಾಡಬೇಕು ಅನ್ನೋದು ಈ ಒಂದು ಅವರ ಇಚ್ಛೆ ಆಗಿದೆ ಅಂತಕ್ಕಂಥದ್ದು. ಅದನ್ನು ಬದಲು ಮಾಡ್ತಾರೆ ಇಲ್ಲ ಅನ್ನೋದನ್ನು ಕೂಡ ಒಂದು ಸವಾಲಾಗಿದೆ. ಅದೇ ಒಂದು ಹಳೆಯ ಡೆಫಿನಿಷನ್ದಲ್ಲಿ ಹೋಗಬೇಕಾಗಿರ್ತಕ್ಕಂಥದ್ದು ಒಂದು ಸವಾಲಾಗಿದೆ ಅಂತ ಕೂಡ ಹೇಳ್ಬೋದು. ಒಟ್ಟಾರೆಯಾಗಿ ನಾವು ಈ ಒಂದು ಕ್ಲಾಸ್ನಲ್ಲಿ MSMEಗಳ ಕುರಿತಾಗಿರ್ತಕ್ಕಂಥ ಕೆಲವೊಂದು ಆಬ್ಜೆಕ್ಟಿವ್ಸ್ಗಳು ಉದ್ದೇಶಗಳನ್ನು ನೋಡಿದ್ದೀವಿ. ಅದರ ಮುಖಾಂತರ ಏನು ನೋಡಿದ್ದೀವಿ, ಕೆಲವೊಂದು ಚಾಲೆಂಜ್ಗಳಿದ್ದಾವೆ ಅಂತಕ್ಕಂಥದ್ದು. ಈ ರೀತಿಯಾಗಿರ್ತಕ್ಕಂಥ ಏನು MSMEಗಳು ಹಳ್ಳಿಗಡಿನ ಪ್ರದೇಶದಲ್ಲಿದ್ದಾವೆ, ನಾನ್ ರಿಜಿಸ್ಟರ್ಡ್ ಇದ್ದಾವೆ, ಅಥವಾ ಅವುಗಳಿಗೆ ಟೆಕ್ನಾಲಜಿಗಳಿಲ್ಲ ಅಂತಕ್ಕಂಥದ್ದು, ಅಥವಾ ಹಳೆ ಡೆಫಿನಿಷನನ್ನು ಫಾಲೋ ಮಾಡುವಂಥದ್ದು, ಅಥವಾ ಮಾರುಕಟ್ಟೆಯನ್ನು ಪ್ರವೇಶ ಮಾಡೋದರಲ್ಲಿ ಸಮಸ್ಯೆಗಳಿದ್ದಾವೆ, ಅಥವಾ ಏನಂತಕ್ಕಂಥದ್ದು ಬೌದ್ಧಿಕ ಆಸ್ತಿ ಹಕ್ಕಿನಲ್ಲಿ ಸಮಸ್ಯೆಗಳಿದ್ದಾವೆ, ಅಥವಾ ಇನ್ನೇ ಅದೇ ರೀತಿಯ ಸಾಕಷ್ಟು ಏನು ಸಮಸ್ಯೆಗಳನ್ನು ಸವಾಲುಗಳನ್ನು ಎದುರಿಸ್ತಾ ಇದೆ ಅಂತೇಳಿ ಹೇಳ್ಬೋದು ಅಂತಕ್ಕಂಥದ್ದು. ಥ್ಯಾಂಕ್ ಯು, ಧನ್ಯವಾದ.